ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಒಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಹೊರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ವಿದ್ಯುತ್ತನ್ನು ಮೇಲೆಕ್ಕಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರಗಳು ಬದುಕೋಣ. ಭಯ ಸಂಶಯದೊಳು ಕಂದಿದೆ ಕಣ್ಣಳು ನಾಳಿನ ಕನಸಲು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಒಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಮೊದಲನೇ ನುಡಿಯನ್ನು ಆಯ್ದುಕೊಂಡಿದ್ದೇನೆ. ಈ ನುಡಿಯಲ್ಲಿ ಬರುವ ಹೊಸ ಪದಗಳ ಅರ್ಥ ಅವು ಯಾವುವೆಂದರೆ ಕವಿ, ಆವರಿಸುವ ಅಥವಾ ಸೂಚಿಸುವುದು. ಹಣತೆ, ಈ ಪದದ ಅರ್ಥ ದೀಪ ಅಥವಾ ಮಣ್ಣಿನ ಹಣತೆ. ಎಚ್ಚರ, ಈ ಪದದ ಅರ್ಥ ಜಾಗರೂಕ ಅಥವಾ ನಿಧಾನವಾಗಿ. ಈ ಪದ್ಯದಲ್ಲಿ ಬರುವ ವ್ಯಾಕರಣಾಂಶಗಳು ಎಂದರೆ ಪ್ರೀತಿಯ ಹಣತೆಯ ಹಚ್ಚೋಣ. ಇದು ಒಂದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ಪ್ರೀತಿ ಇಲ್ಲಿ ಉಪಮೇಯ, ಉಪಮಾನ ಹಣತೆ. ಅಲಂಕಾರ ರೂಪಕ ಅಲಂಕಾರ. ಇಲ್ಲಿ ಉಪಮೇಯವಾದ ಪ್ರೀತಿಯನ್ನು ಉಪಮಾನವಾದ ಹಣತೆಗೆ ಅಭೇದವಾಗಿ ಹೋಲಿಸಿರುವುದರಿಂದ ಇದು ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಈ ನುಡಿಯಲ್ಲಿ ಕವಿ ಯಾವ ಸಂಕಲ್ಪವನ್ನು ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆಂದರೆ, ನಾವು ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ದೀಪವನ್ನು ಹಚ್ಚುವ ಸಂಕಲ್ಪ ಮತ್ತು ಬದುಕಿನಲ್ಲಿ ಎಚ್ಚರದಿಂದ ಮುನ್ನಡೆಸುವ ಸಂಕಲ್ಪವನ್ನು ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ನುಡಿಯಲ್ಲಿ ನಾವು ಏನು ತಿಳಿದುಕೊಳ್ಳುತ್ತೇವೆಂದರೆ, ನಮ್ಮ ಸುತ್ತಲೂ ಹಬ್ಬಿರುವ ದ್ವೇಷ ಮತ್ತು ಅಂಧಕಾರವನ್ನು ಕಳೆಯಲು ಪ್ರೀತಿ ಮತ್ತು ಜ್ಞಾನದ ದೀಪವನ್ನು ಹಚ್ಚಬೇಕು. ಆ ಮೂಲಕ ನಾವೆಲ್ಲರೂ ದ್ವೇಷರಹಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಸಿಲುಕಿ ಒಯ್ದಾಡುತ್ತಿರುವ ಬದುಕೆಂಬ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸುವ ಸಂಕಲ್ಪವನ್ನು ಕೈಗೊಳ್ಳುವುದರಿಂದ ನಾವು ಎಂಥ ಸವಾಲುಗಳನ್ನಾದರೂ ಧೈರ್ಯದಿಂದ ಎದುರಿಸಬಹುದು ಎಂಬುದು ಕವಿಯ ಆಶಯವಾಗಿದೆ. ಈ ನುಡಿಯಲ್ಲಿ ಒಂದೆರಡು ಪ್ರಶ್ನೆಗಳನ್ನು ತಮಗೆಲ್ಲ ಕೇಳುತ್ತೇನೆ. ಅವು ಯಾವುಗಳೆಂದರೆ, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಸರಿಯಾದ ಉತ್ತರ. ಕವಿ ಯಾವ ಎರಡು ಹಣತೆಯನ್ನು ಹಚ್ಚಬೇಕೆಂದು ಹೇಳಿದ್ದಾರೆ? ಸರಿಯಾದ ಉತ್ತರ. ಮುಂದಿನ ನುಡಿಯನ್ನು ಈಗ ಹೇಳಲು ಬರುತ್ತಾ ಇದ್ದಾರೆ ಮನುನಿ. ಎಲ್ಲರಿಗೂ ಧನ್ಯವಾದ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರುತ್ತಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈ ನುಡಿಯನ್ನು ಎರಡನೇ ನುಡಿಯನ್ನು ಆಯ್ದುಕೊಂಡಿದ್ದೇನೆ. ಈ ನುಡಿಯಲ್ಲಿ ಬರುವ ಹೊಸ ಪದಗಳ ಅರ್ಥಗಳು. ಕಲುಷಿತ, ಈ ಪದದ ಅರ್ಥ ಮಲಿನ. ಮುಂಗಾರು, ಈ ಪದದ ಅರ್ಥ ಚೈತ್ರ ಮಾಸದಲ್ಲಿ ಆರಂಭವಾಗುವ ಮಳೆ. ವಸಂತ, ಈ ಪದದ ಅರ್ಥ ಸಮೃದ್ಧಿ. ಬರಡು, ಈ ಪದದ ಅರ್ಥ ಬರಳು ಅಥವಾ ಆಳು ಬಿದ್ದಿರುವುದು. ಈ ನುಡಿಯಲ್ಲಿ ಬರುವ ವ್ಯಾಕರಣಾಂಶಗಳು ಅವು ಯಾವುವೆಂದರೆ, ಕಾರಿನ ಪ್ಲಸ್ ಮುಂದು. ಮುಂಗಾರು, ಇದು ಅಂಶಿ ಸಮಾಸಕ್ಕೆ ಉದಾಹರಣೆ. ವಸಂತ ಪ್ಲಸ್ ಆಗುತ್ತಾ ವಸಂತವಾಗುತ್ತಾ, ಇದು ವಕಾರ ಆಗಮನ ಸಂಧಿಗೆ ಉದಾಹರಣೆ. ಮಳೆ ಪ್ಲಸ್ ಆಗೋಣ ಮಳೆಯಾಗೋಣ, ಯಕಾರ ಆಗಮನ ಸಂಧಿಗೆ ಉದಾಹರಣೆ. ಕಾಡು ಮೇಡು, ಇದು ಜೋಡಿ ನುಡಿ. ಭಾರತದಲ್ಲಿ 6 ಋತುಗಳಿದ್ದಾವೆ. ಅವು ಯಾವುವು ಎಂದರೆ ವಸಂತ, ಗ್ರೀಷ್ಮ, ವರ್ಷ,
ಶರತ, ಹೇಮಂತ, ಶಿಶಿರ ಇವು 6 ಋತುಗಳು. ಈ ನುಡಿಯಲ್ಲಿ ಪರಿಸರ ಸಂರಕ್ಷಿಸುವ ಸಂಕಲ್ಪ ಮತ್ತು ವನ ಸಂರಕ್ಷಿಸುವ ಕೈಗೊಳ್ಳಬೇಕೆಂದು ಕವಿ ಹೇಳಿದ್ದಾರೆ. ಮಾನವನು ದುರಾಸೆಗೆ ಸಿಲುಕಿ ಕಲುಷಿತವಾಗಿರುವ ನದಿ ಜಲಗಳನ್ನು ಶುದ್ಧೀಕರಿಸಲು ನಾವು ಪರಿಸರ ರಕ್ಷಿಸುವ ಪರಿಸರ ಪ್ರೇಮಿಯಾಗಬೇಕು. ಕಾಡು ಮೇಡುಗಳು ಬರಡಾಗಿದ್ದು ಅವುಗಳನ್ನು ಉಳಿಸಿ ಬೆಳೆಸಬೇಕು. ಅದಕ್ಕಾಗಿ ನಾವು ಹಚ್ಚ ಹಸಿರಿನಿಂದ ಕಂಗೊಳಿಸುವ ಸಮೃದ್ಧವಾದ ವಸಂತ ಕಾಲ ಹೋಗಬೇಕು. ಒಟ್ಟಾರೆ ನಾವೆಲ್ಲರೂ ಪರಿಸರ ಸಂರಕ್ಷಿಸುವ ಸಂಕಲ್ಪ ಮಾಡಬೇಕೆಂದು ಕವಿಯ ಆಶಯವಾಗಿದೆ. ಈ ನುಡಿಯಲ್ಲಿ ನಾನು 2 ಪ್ರಶ್ನೆಗಳನ್ನು ಕೇಳುತ್ತೇನೆ. ಮೊದಲನೇದಾಗಿ, ನದಿ ಜಲಗಳು ಏನಾಗಿವೆ? ಕಲುಷಿತವಾಗಿವೆ. ಸರಿಯಾದ ಉತ್ತರ. ಎರಡನೇದಾಗಿ, ಕಾಡು ಮೇಡುಗಳ ಸ್ಥಿತಿ ಏನಾಗಿವೆ? ಕಾಡು ಮೇಡುಗಳ ಸ್ಥಿತಿ ಬರಡಾಗಿದೆ. ಮೂರನೇ ನುಡಿಯನ್ನು ಹೇಳಲಿದ್ದಾರೆ ಭರತ್ ಕೆ.ಎಂ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು 3ನೇ ನುಡಿಯನ್ನು ತಿಳಿಸಿಕೊಡಲಿದ್ದೇನೆ. 3ನೇ ನುಡಿಯಲ್ಲಿ ಬರ್ತಕ್ಕಂಥ ಹೊಸ ಪದಗಳ ಅರ್ಥ. ಭರವಸೆ ಈ ಪದದ ಅರ್ಥ ನಂಬಿಕೆ. ಸೇತುವೆ ಈ ಪದದ ಅರ್ಥ ಒಡ್ಡು ಅಥವಾ ಕಟ್ಟೆ. ಈ ನುಡಿಯಲ್ಲಿ ಬರ್ತಕ್ಕಂಥ ವ್ಯಾಕರಣಾಂಶಗಳು. ಸೇತುವೆ ಆಗೋಣ ಈ ಪದವನ್ನು ಬಿಡಿಸಿ ಬರೆಯಿರಿ. ಸೇತುವೆ ಪ್ಲಸ್ ಆಗೋಣ, ಸೇತುವೆ ಆಗೋಣ. ಆಗಮ ಸಂಧಿಗೆ ಉದಾಹರಣೆ. ಈ ನುಡಿಯಲ್ಲಿ ಕವಿ ಏನ್ ತಿಳಿಸ್ಕೊಡ್ತಾನಪ್ಪ ಅಂದ್ರೆ, ಈ ನುಡಿಯಲ್ಲಿ ಹೊಸ ಭರವಸೆಗಳನ್ನು ಮೂಡಿಸುವ ಸಂಕಲ್ಪ ಹಾಗೂ ಸಮಾನತೆ ಮನೋಭಾವನೆಗಳವರಾಗುವ ಸಂಕಲ್ಪವನ್ನು ತಿಳಿಸಿಕೊಡ್ತಾನೆ. ಜೀವನದಲ್ಲಿ ನಂಬಿಕೆಯನ್ನು ಕಳೆದುಕೊಂಡು ಹತಾಶರಾದವರಿಗೆ ಬದುಕುವ ಭರವಸೆಗಳನ್ನು ಕಟ್ಟಬೇಕೆಂದು ಕವಿ ಹೇಳಿದ್ದಾರೆ. ಮತ್ತು ಕುಸಿದು ಬಿದ್ದಿರುವ ಮೌಲ್ಯಗಳನ್ನು ಮತ್ತೆ ಹೆಚ್ಚಿಸಿ ನಿಲ್ಲಿಸಬೇಕೆಂದು ಹೇಳಿದ್ದಾರೆ. ಮನುಜರ ನಡುವೆ ಇರತಕ್ಕಂತಹ ಜಾತಿ, ಕುಲ, ಧರ್ಮ ಎಂಬ ಅಂತಸ್ತಿನ ಅಡ್ಡಗೋಡೆಗಳನ್ನು ಕೆಡವಿ ಸಮಾನತೆಯ ಸೇತುವೆಯಾಗಬೇಕು ಎಂದು ಕವಿ ಹೇಳಿದ್ದಾರೆ. ನಾನು ಈ ನುಡಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತೇನೆ. ಯಾವುದಕ್ಕೆ ಸೇತುವೆಯಾಗಬೇಕು ಎಂದು ಕವಿ ಹೇಳಿದ್ದಾರೆ? ಸರಿ ಉತ್ತರ. ಮನುಜರ ನಡುವೆ ಇರುವ ಅಡ್ಡಗೋಡೆಗಳು ಯಾವುವು? ಜಾತಿ, ಕುಲ ಮತ್ತು ಧರ್ಮಗಳು ಅಡ್ಡಗೋಡೆಗಳನ್ನು. ಸರಿ ಉತ್ತರ. ಎಲ್ಲರಿಗೂ ಧನ್ಯವಾದಗಳು. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಳು ಬದುಕೋಣ. ಭಯ ಸಂಶಯದಳು ಕಂದಿಗ ಕಣ್ಣರು ನಾಳಿನ ಕನಸನ್ನು ಬಿತ್ತೋಣ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು 4ನೇ ನುಡಿಯನ್ನು ಆಯ್ದುಕೊಂಡಿದ್ದೇನೆ. ಈ ನುಡಿಯಲ್ಲಿ ಬರುವ ಹೊಸ ಪದಗಳ ಅರ್ಥ ಯಾವುದೆಂದರೆ, ಮತ ಪದದ ಅರ್ಥ ದಾರಿ ಅಥವಾ ಮಾರ್ಗ. ಮತ ಪದದ ಅರ್ಥ ಧರ್ಮ ಅಥವಾ ಸಿದ್ಧಾಂತ. ಸಂಶಯ ಪದದ ಅರ್ಥ ಅನುಮಾನ ಅಥವಾ ಸಂದೇಹ. ಕಂದಿದ ಪದದ ಅರ್ಥ ಮೊಗ್ಗದ ಅಥವಾ ಮೊಸರಾದ. ಈ ನುಡಿಯಲ್ಲಿ ಬರುವ ವ್ಯಾಕರಣಾಂಶಗಳು ಯಾವುದೆಂದರೆ, ಬದುಕೋಣ ಇದು ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗುತ್ತದೆ. ಈ ನುಡಿಯಲ್ಲಿ ಕವಿ ಯಾವ ಸಂಕಲ್ಪಗಳನ್ನು ಕೈಗೊಳ್ಳಬೇಕೆಂದು ಹೇಳಿದ್ದಾರೆಂದರೆ, ಎಲ್ಲ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಲ್ಲಿ ಬದುಕುವ, ಸಂಶಯ ಹಾಗೂ ಭಯ ಹಾಗೂ ಸಂಶಯಗಳಿಂದ ಮುಕ್ತರಾಗುವ ಸಂಕಲ್ಪವನ್ನು ಕೈಗೊಳ್ಳಬೇಕೆಂದು ಹೇಳಿದ್ದಾರೆ. ಈ ನುಡಿಯಲ್ಲಿ ಬರುವ ಭಾವಾರ್ಥ, ಎಲ್ಲ ಮತಗಳು ಸಾಧನೆಯ ದಾರಿದೀಪಗಳು ಎಂಬ ಎಚ್ಚರದಲ್ಲಿ ಬದುಕುವ ಸಂಕಲ್ಪ ಕೈಗೊಳ್ಳುವುದರಿಂದ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬಹುದು. ಭಯ ಹಾಗೂ ಸಂಶಯಗಳಿಂದ ಮೊಸರಾದವರ ಕಣ್ಣುಗಳಲ್ಲಿ ಭವಿಷ್ಯದ ಹುಮ್ಮಸ್ಸು ಕಾಣುವಂತೆ ಮಾಡಬಹುದು. ಭರವಸೆಯನ್ನು ತುಂಬುವ ದೃಢ ಸಂಕಲ್ಪವನ್ನು ಕೈಗೊಳ್ಳಬೇಕೆಂದು ಕವಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ 4ನೇ ನುಡಿಯಲ್ಲಿ 2 ಪ್ರಶ್ನೆಗಳನ್ನು ಕೇಳುತ್ತೇನೆ. ಮೊದಲನೆಯ ಪ್ರಶ್ನೆ, ಕವಿ ಯಾವ ಸಂಕಲ್ಪವನ್ನು ಕೈಗೊಳ್ಳಬೇಕೆಂದು ಹೇಳಿದ್ದಾರೆ? ಭರವಸೆ ತುಂಬುವ ದೃಢ ಸಂಕಲ್ಪವನ್ನು ಕೈಗೊಳ್ಳಬೇಕೆಂದು ಹೇಳಿದ್ದಾರೆ. ಸರಿಯಾದ ಉತ್ತರ. 2ನೇ ಪ್ರಶ್ನೆ, ಯಾವ ಎಚ್ಚರಗಳು ಬದುಕಬೇಕು? ಧನ್ಯವಾದಗಳು. ಎಲ್ಲರಿಗೂ ಬೆಳಗಿನ ಶುಭೋದಯ. ಸಂಕಲ್ಪ ಗೀತೆ ಕೃತಿಕಾರ ಪರಿಚಯವನ್ನು ತಿಳ್ಕೊಳ್ಳೋಣ.
GS ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ಹುಬ್ಬಳ್ಳಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರ ಕಾಲ 1926. ಇವರ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಇವರು ಮೈಸೂರು ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಆಧುನಿಕ ಕನ್ನಡ ಪ್ರಮುಖ ಕವಿಗಳಲ್ಲಿ GS ಶಿವರುದ್ರಪ್ಪನವರು ಒಬ್ಬರಾಗಿದ್ದರು. ಇವರ ಕೃತಿಗಳು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನ, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕಾವ್ಯದ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ GS ಶಿವರುದ್ರಪ್ಪ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯಗಳ ಗೌರವ ಡಿಲಿಟ್ ಪದವಿ, ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. 1992ರಲ್ಲಿ ದಾವಣಗೆರೆಯಲ್ಲಿ ನಡೆದಂತಹ ಸಮಾವೇಶಗೊಂಡ 16ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯದ ಅಧ್ಯಕ್ಷರಾಗಿ ಭಾಗವಹಿಸಿದರು. GS ಶಿವರುದ್ರಪ್ಪ ಇವರು ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಸಂಕಲ್ಪ ಗೀತೆ ಎಂಬ ಪದ್ಯವನ್ನು ಆಯ್ದುಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.